ವೆಲ್ಕಮ್ ಟು ದಿಸ್ ಚಾನಲ್. ಇವತ್ತು ನೋಡ್ತಿರೋದು ಕಿವಿ ಕ್ಲೀನ್ ಮಾಡೋದು ತುಂಬ ಯೂಸ್ಫುಲ್ ಆಗೋ ಪ್ರಾಡಕ್ಟ್ ಫ್ರೆಂಡ್ಸ್ ಇದು. ಸೊ ಮಕ್ಕಳಿಗೆ ತುಂಬ ಅಡಲ್ಟ್ಸ್ಗೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಇದು ಬಂದು ಇದರ 3 ಸ್ಟಿಕ್ಸ್ ಇರುತ್ತೆ. ಸೊ ಆರಾಮಾಗಿ ಯೂಸ್ ಮಾಡ್ಕೋ ಪ್ರಾಡಕ್ಟ್ ಇದು. ಓಕೆ, ಸೊ ಕ್ಲೀನ್ ಮಾಡೋ ಥರ ಇದು ಸೇಮ್ ಬಡ್ ಥರ ಇರುತ್ತೆ. ಪರ್ಮನೆಂಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡೋದು. ಓಕೆ, ಸೊ ಈ ಪ್ರೈಸ್ ಬಂದು ಸಿಂಗಲ್ ಪೀಸ್ ಬಂದು ಮಿನಿಮಮ್ 5 ಪೀಸ್ ಇರುತ್ತೆ. 1 ಪೀಸ್ 60 ರುಪೀಸ್, 5 ಪೀಸ್ 300 ರುಪೀಸ್. ತುಂಬ ಯೂಸ್ಫುಲ್ ಆಗೋ ಪ್ರಾಡಕ್ಟ್ ಇದು. ಓಕೆ, ಸೊ ವಿಡಿಯೋನ ಪೂರ್ತಿ ನೋಡ್ತಾ ಇರ್ರಿ. ಯಾವ ಪ್ರಾಡಕ್ಟ್ ಬೇಕು ನಿಮಗೆ ನನ್ನ ವಾಟ್ಸಪ್ ನಂಬರ್ ಅಲ್ಲೇ ಇದೆ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಕೊಬೋದು. ಕ್ಯಾಶ್ ಆನ್ ಡೆಲಿವರಿನೂ ಅವೈಲೇಬಲ್ ಇದೆ. ಕೊರಿಯರ್ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ ಫ್ರೆಂಡ್ಸ್, 60 ರುಪೀಸು. ಡಿಫ್ರೆಂಟ್ ಪ್ರಾಡಕ್ಟ್ಸ್ ಇದೆ. ವಿಡಿಯೋನ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇದು ವಾಟರ್ ಪ್ರೂಫ್ ಟೇಪು. ಇದು ಬಂದು ಲೀಕೇಜಸ್ಗೆ ಅದು ಬಂದು 130 ರುಪೀಸ್ ಆಗುತ್ತೆ. ತುಂಬ ಯೂಸ್ಫುಲ್ಲು ಫ್ರೆಂಡ್ಸ್. ಇದು ಮಕ್ಕಳು ಆಟ ಆಡೋದು ಬಲೂನ್ಸ್, ಮ್ಯಾಜಿಕ್ ಬಲೂನ್ಸು. ಮಕ್ಕಳಿಗೆ ತುಂಬ ಆಟ ಆಡೋ ಗೇಮ್ ಇದು. ಒಬ್ಬರೊಬ್ಬರಿಗೆ ಟೈಮ್ ಪಾಸ್ ಗೇಮ್ ಆಡೋ ಗೇಮ್ ಇದು ಬಂದು 120 ರುಪೀಸ್ಗೆ ಇದು. ನೆಕ್ಸ್ಟ್ ಪ್ರಾಡಕ್ಟ್ ಫ್ರೆಂಡ್ಸ್, ಇದು ರೈನ್ ಕಾರ್ಡ್. ತುಂಬ ಯೂಸ್ಫುಲ್ ಆಗೋ ಪ್ರಾಡಕ್ಟು. ಮಳೆ ಬರ್ತಾ ಇರುತ್ತೆ, ಸಡನ್ ನಿಮ್ಮ ಹತ್ರ ಏನೂ ಪ್ರಾಡಕ್ಟ್ ಇರಲ್ಲ. ಸೊ ಟೆಂಪ್ರವರಿ ಪರ್ಪಸ್ಗೆ ಯೂಸ್ ಮಾಡೋ ಪ್ರಾಡಕ್ಟ್ ಇದು. ಸೊ ಯೂಸ್ ಆ್ಯಂಡ್ ಥ್ರೋ, ಒನ್ ಮ್ಯಾಕ್ಸಿಮಮ್ 2 ಟೈಮ್ಸ್ ಯೂಸ್ ಮಾಡಿ ಬಿಸಾಕೋದು. ಇಟ್ಸ್ ಲೈಕ್ ಪರ್ಮನೆಂಟ್. ಮನೆಯಲ್ಲಿ ನೀವು ಬೇಕಾದರೆ ಯೂಸ್ ಮಾಡಿ ನೀವು ಗಾಡಿಯಲ್ಲಿ ಇಟ್ಕೊಬೋದು. ಇವಾಗ ಎಮರ್ಜೆನ್ಸಿಯಲ್ಲಿ ಮನೆ ಬಂದರೆ ನೀವು ಟಕ್ಕಂತ ಹಾಕೊಂಡೋಗೋಕ್ಕೆ ತುಂಬ ಎಫೆಕ್ಟಿವ್ ಆಗೋ ಪ್ರಾಡಕ್ಟ್ ಇದು. ಓಕೆ, ವಿಡಿಯೋನ ನೋಡ್ತಾ ಇರ್ರಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್, ತುಂಬ ಯೂಸ್ಫುಲ್ ಆಗಿರುತ್ತೆ. ಓಕೆ, ನೆಕ್ಸ್ಟು ಪ್ರಾಡಕ್ಟ್ನ ನೋಡೋದು ಬೇಕಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತು ಫಾಲೋ ಅಂತ ಆಪ್ಷನ್ ಇದೆ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಂಬ್ರೆಲ್ಲಾ ನಮ್ಮ ಹತ್ರ ಅಂಬ್ರೆಲ್ಲಾನು ಇದೆ. ಮಕ್ಕಳಿಗೆ ಯೂಸ್ ಮಾಡೋ ಅಂಬ್ರೆಲ್ಲಾ ಇದು 260 ರುಪೀಸ್ ಆಗುತ್ತೆ. ತುಂಬ ಯೂಸ್ಫುಲ್. 19 ಇಂಚಸ್. ಡಿಫ್ರೆಂಟ್ ಕಲರ್ಸ್ ಇರುತ್ತೆ, ನೋಡ್ತಾ ಇರ್ರಿ. ಡಿಫ್ರೆಂಟ್ ಡಿಸೈನ್ ಪರ್ಪಸ್ಗೆ ಇರುತ್ತೆ. ಪ್ಲೇನ್ ಇರುತ್ತೆ, ಬ್ಲ್ಯಾಕ್ ಕಲರ್ ಇರುತ್ತೆ. ಬ್ಲ್ಯಾಕ್ ಕಲರ್ ಎಲ್ಲರಿಗೂ ಯೂಸ್ ಆಗೋ ಅಂಬ್ರೆಲ್ಲಾ. ಅದು ಬಂದು 230. ದೊಡ್ಡವರು ಯೂಸ್ ಮಾಡ್ಕೊಬೋದು, ಚಿಕ್ಕವರು ಯೂಸ್ ಮಾಡ್ಕೊಬೋದು. ಎಲ್ಲ ತುಂಬ 23 ಇಂಚಸ್ ಆಗುತ್ತೆ ಈ ಪ್ರಾಡಕ್ಟು. ಓಕೆ, ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ನೋಡಿ. ನಿಮ್ಮ ಯಾವ್ದು ಬೇಕು ನಾನು ಸೆಲೆಕ್ಟ್ ಮಾಡಿ ನೀವು ವಾಟ್ಸಪ್ ನಂಬರಲ್ಲಿ ಹಾಕ್ಕೊಳ್ಳಿ. ಆವಾಗ ನಿಮಗೆ ನಾವು ಕೊರಿಯರ್ ಮಾಡಿ ನಿಮ್ಮ ಅಡ್ರೆಸ್ ಕಳಿಸ್ಕೊಟ್ರೆ ಸಾಕು ಫ್ರೆಂಡ್ಸ್. ಇದು ಬಂದು ಬ್ಲ್ಯಾಕ್ ಕಲರ್ ಅಂಬ್ರೆಲ್ಲಾ. ತುಂಬ ಹೈ ಕ್ವಾಲಿಟಿ, ಸಿಲ್ವರ್ ಕೋಟೆಡು. ಇದು ಕಿವಿ ಕ್ಲೀನ್ ಮಾಡಿ ಸ್ಟಾರ್ಟಿಂಗಲ್ಲಿ ತೋರಿಸಲ್ಲ ನಿಮಗೆ. 5 ಪೀಸ್ ಮಿನಿಮಮ್ ಇರುತ್ತೆ, 300 ರುಪೀಸ್. ತುಂಬ ಯೂಸ್ಫುಲ್ ಆಗೋ ಪ್ರಾಡಕ್ಟ್ ಇದು. ಓಕೆ, ಸೊ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್ ಬೇಕಾಗಿದ್ದರೆ. ಅದರಲ್ಲಿ ಡಿಫ್ರೆಂಟ್ ವೀಡಿಯೋನೂ ಇದೆ, ಅಲ್ಲೇ ವೀಡಿಯೋಸು ನೋಡ್ಬೋದು ನೀವು. ನಮ್ಮ ಹತ್ರ 60 to 70 ಪ್ರಾಡಕ್ಟ್ಸ್ ಇದೆ. ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಳ್ಳಿ ನನ್ನ ನಂಬರ್ನ, ನಿಮಗೆ ಡೈಲಿ ಸ್ಟೇಟಸ್ ಬರ್ತಾ ಇರುತ್ತೆ. ಥ್ಯಾಂಕ್ ಯು.